ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನೋಡಿ, ಇದು ಬಾಷ್ ಕಂಪ್ನಿಯ ಒಂದು ಪವರ್ಫುಲ್ ಮಿಕ್ಸಿ ಅಂತಲೇ ಹೇಳ್ಬೋದು. 1 HP ಮೋಟ್ರ್ ಇದೆ. ತುಂಬ ಒಂದು ಅದ್ಧೂರಿಯಾದ ಮಿಕ್ಸಿ ಅಂತಲೇ ಹೇಳ್ಬೋದು. ಇದರ ಪ್ರೊಡಕ್ಷನ್ ಎಷ್ಟು ಚೆನ್ನಾಗಿದೆ ಅಂದರೆ ಗುಣಮಟ್ಟ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬೇರಿಂಗ್ ಹೋಗಿತ್ತು, ಬದಲಾಯಿಸೋಕೆ ಅಂತ ತಂದಿದ್ದೀರಿ. ನೋಡಿ, ಇದು ಮೋಟ್ರು ಈ ರೀತಿ ಇರುತ್ತೆ. ಒಳಗಡೆ ತುಂಬ ಹೆವಿ ಮೋಟ್ರು ಬರುತ್ತೆ. ನೋಡಿ, ಇದು ಬೇರಿಂಗು ಸ್ಟ್ರಕ್ ಆಗಿದೆ. ಬೇರಿಂಗ್ನ ರಿಮೂವ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನೀಗ ರಿಮೂವ್ ಮಾಡ್ತಾಯಿದ್ದೀನಿ. ಈ ಥರ ಸ್ವಿಚ್ ಬರುತ್ತೆ, ಇದಕ್ಕೆ ಈ ಥರ ಕನೆಕ್ಷನ್ಸ್ ಎಲ್ಲ ಬರುತ್ತೆ. ಒಂದು ಪವರ್ಫುಲ್ ಮಿಕ್ಸಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಗಟ್ಟಿಮುಟ್ಟಾದಂಥ ಮಿಕ್ಸಿ ಇದು. ಜಾರ್ನ ನೀರಿಳಿದಿರೋದ್ರಿಂದ ಇದರಲ್ಲಿ ಬೇರಿಂಗ್ ಹೋಗಿದೆ. ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಓಪನ್ ಮಾಡಿದ್ದೇನೆ ಮೋಟ್ರ್. ಈಗ ನೋಡಿ, ಕೆಳಗಡೆ ಬುಷ್ ಬರುತ್ತೆ. ನೋಡಿ, ಇದೆ ಬೇರಿಂಗು ಸ್ಟ್ರಕ್ ಆಗಿದೆ, ತುಕ್ಕಿಡಿದು ಈ ರೀತಿಯಾಗಿದೆ. ಈಗ ಹೊಸ ಬೇರಿಂಗನ್ನ ನಾನು ರೀಪ್ಲೇಸ್ ಮಾಡಿದ್ದೇನೆ. ನೋಡಿ, ರನ್ ಆಯಿತು. ಈಗ ಬೇರಿಂಗ್ ಚೇಂಜ್ ಮಾಡಿ ಮಿಕ್ಸಿ ಓಡ್ತಾ ಇದೆ. ಒಂದು ಪವರ್ಫುಲ್ ಮಿಕ್ಸಿ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ಕ್ವಾಲಿಟಿಯ ಮಿಕ್ಸಿ. ಇದು ತುಂಬ ಚೆನ್ನಾಗಿದೆ ಮಾಡಲು, ಕ್ವಾಲಿಟಿ ಎಲ್ಲ. 1 HP ಮೋಟ್ರು ತುಂಬ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒನ್ ಆಫ್ ದ ಪವರ್ಫುಲ್ ಮಿಕ್ಸಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮಿಕ್ಸಿ ಇದು. ಹೊಸ ಮಿಕ್ಸಿ ತಗೊಳ್ಳೋ ಇಷ್ಟ ಇರೋರು ತಗೋಬೋದು. ತುಂಬ ಚೆನ್ನಾಗಿದೆ, ಒಳ್ಳೆ ಗಟ್ಟಿಮುಟ್ಟಾದಂಥ ಮಿಕ್ಸಿ ಇದು. ತುಂಬ ಚೆನ್ನಾಗಿ ರನ್ ಆಗುತ್ತೆ. ತುಂಬ ಹೆವಿ ಕೂಡ ಇದೆ. ಥ್ಯಾಂಕ್ ಯು ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು ಆಲ್.